ಎಲ್ಲಾಗುತ್ತೆ, ಯಾವ ಹ್ಯಾಬಿಟ್ಗಳು ಫುಲ್ಫಿಲ್ ಆಗಲ್ಲ, ಯಾವ ಹ್ಯಾಬಿಟ್ಗಳು ಹ್ಯಾಬಿಟ್ಗಳೆಲ್ಲ ನಿಮ್ಮ ಲೈಫ್ ಸ್ಟೈಲೇ ಡಿಸ್ಟರ್ಬ್ಡ್ ಆಗ್ಬಿಡುತ್ತೆ. ನೀವು ಹೆಂಗಿದ್ದೀರಾ ಅನ್ನೋದು ಫುಲ್ ಉಲ್ಟಾ ನೇತಾಡ್ತಾ ಇರುತ್ತೆ. ಓಕೆ, ನೀವು ಒಂಥರ ನೇತಾಡ್ತಾ ಇರುತ್ತೆ ಅಂದರೆ ನಿಮಗೆ ನೇತಾಡಬೇಕಾದ್ರೆ ಖಾಲಿ ಕಟ್ಟಿರ್ಬೇಕಲ್ವ. ಇಲ್ಲಿ ನೇತಾಡ್ತಾನೆ ಇರಲ್ಲ, ನೀವು ಮಧ್ಯದಲ್ಲಿ ಇರ್ತೀರ, ವ್ಯಾಕ್ಯೂಮ್ ಕ್ರಿಯೇಟ್ ಆಗಿರುತ್ತೆ. ನೀವು ಒಂಥರ ಈ ಗುರುತ್ವಾಕರ್ಷಣ ಶಕ್ತಿ ಇಲ್ದಿರಬೇಕಾದ್ರೆ ಚಂದ್ರಮಲ್ಲಿ ಜನ ನೇತಾಡಲ್ವ, ತೇಲಾಡಲ್ವ, ಆ ಥರ ಇರುತ್ತೆ. ಎಲ್ಲೂ ನಿಮ್ಗೆ ಗ್ರೌಂಡ್ ಅಂತಲೇ ಇರಲ್ಲ ಬಿಗ್ ಬಾಸಲ್ಲಿ, ಬಿಕಾಸ್ ಯು ಆರ್ ಆಲ್ವೇಸ್ ಇನ್ ದ ಫ್ಲಕ್ಸ್. ಅಂದರೆ ನೆಕ್ಸ್ಟ್ ಏನಾಗುತ್ತೆ, ನೆಕ್ಸ್ಟ್ ಏನು ಬರುತ್ತೆ, ಇದ್ರ ಮೇಲೆ ನಿಮ್ಮ ಕಾನ್ಸಂಟ್ರೇಷನ್ ಇರುತ್ತೆ. ಟಾಸ್ಕ್ ಮಾಡುವಾಗ ಟಾಸ್ಕ್, ಟಾಸ್ಕ್ ಬಿಟ್ಟರೆ ನೆಕ್ಸ್ಟ್ ಏನು ಟಾಸ್ಕು, ನೆಕ್ಸ್ಟ್ ಏನು ಟಾಸ್ಕು, ಈ ಥರ ಸಮಸ್ಯೆ. ಅದು ಬಿಟ್ಟರೆ ಊಟ ಸಿಗುತ್ತಾ, ಹೊಟ್ಟೆ ತುಂಬ ಊಟ ಸಿಗುತ್ತಾ, ಮೊರೆ ಮತ್ತೆ ಅದೇ ಅನ್ನಾನ, ಈ ಥರದ್ದೇ ಇರುತ್ತೆ. ಬಿಟ್ಟರೆ ನಿಮ್ಮ ಲೈಫು, ನಿಮ್ಮ ಹಾಬೀಸ್ ಬಿಡಿ, ನಿಮ್ಮ ಲೈಫ್ ಸ್ಟೈಲ್ ಕೂಡ ಮೇಂಟೈನ್ ಮಾಡೋಕ್ಕಾಗಲ್ಲ. ನಾನು ನಿದ್ದೆ ಮಾಡ್ತೀನಿ, ನಾನು ಹೇಳ್ತೀನಿ ಈ ಟೈಮಿಗೆ, ಅಥವಾ ಮಧ್ಯಾಹ್ನ ಅದನ್ನ ತುಂಬ ಟಯರ್ಡಾಗಿ ನಾನು ನಿದ್ದೆ ಮಾಡ್ತೀನಿ ಅಂದರೂ ಕೂಡ ಮಲ್ಕೊಳಕ್ಕೆ ಬಿಡಲ್ಲ ಬಿಗ್ ಬಾಸ್, ನಾಯಿ ಬೊಗಳ ಸೌಂಡ್ ಹಾಕ್ತಾರೆ. ಸೊ ಆ ಥರ ಇಟ್ಸ್ ವೆರಿ ಡಿಫಿಕಲ್ಟ್. ನೀವು ಯಾವ ನಿಮ್ಮ ವೈಯಕ್ತಿಕ ನಿಮ್ಮ ಹ್ಯಾಬಿಟ್ಸ್ಗಳನ್ನ ಯಾವುದೂ ಕೂಡ ಮೇಂಟೈನ್ ಮಾಡೋಕ್ಕಾಗಲ್ಲ. ಇದು ತುಂಬ ಹಳೆಯ ಸಮಸ್ಯೆ, ಚಿತ್ರಮಂದಿರಗಳ ಸಮಸ್ಯೆ, ಪರಭಾಷಾ ಸಿನಿಮಾಗಳ ಹಾವಳಿ, ಎಲ್ಲದಕ್ಕೂ ಒಂದೇ ಒಂದು ಉತ್ತರ ಏನಂದರೆ, ಜನ ಏನು ನೋಡ್ತಾರೆ ಅದು ಜನರಿಗೆ ಸಿಗುತ್ತೆ. ಈಗ ನೀವು ಫಾರ್ ಎಕ್ಸಾಂಪಲ್, ಈಗ ಕನ್ನಡ ಸಿನಿಮಾನೇ ತಗೊಳ್ಳಿ, ರಂಗಿ ತರಂಗ ಅಂತ ಸಿನಿಮಾ ರಿಲೀಸ್ ಆಯಿತು, ಬಾಹುಬಲಿ ಪಕ್ಕದಲ್ಲೇ ರಿಲೀಸ್ ಆಯಿತು, ಬಟ್ ಅವ್ರಿಗೆ ಎಷ್ಟು ಥಿಯೇಟರ್ ಸಿಕ್ತು, ತುಂಬ ಥಿಯೇಟರ್ಗಳು ಸಿಕ್ತು ಅಲ್ವಾ. ಅಥವಾ ಯಾವುದೋ ಒಂದು ಸಿನಿಮಾ, ಫಾರ್ ಎಕ್ಸಾಂಪಲ್ ಈಗ ಕಿರಿಕ್ ಪಾರ್ಟಿ ಅಂತ ಒಂದು ಸಿನಿಮಾ ರಿಲೀಸ್ ಆಯಿತು, ಸಿನಿಮಾ ರಿಲೀಸ್ ಆದಾಗ ಒಂದಷ್ಟು ಥಿಯೇಟರ್ಗಳು ಸಿಕ್ಕಿದ್ದವು, ಬಟ್ ಜನ ನೋಡ್ತಾರೆ ಅಂದಮೇಲೆ ಇನ್ನೂ ಜಾಸ್ತಿ ಥಿಯೇಟರ್ಗಳು ಸಿಕ್ಕು. ಕೆ ಜಿ ಎಫ್ ಸಿನಿಮಾ ಒಂದು 100 ಥಿಯೇಟ್ರು 200 ಥಿಯೇಟರ್ ರಿಲೀಸ್ ಆಯಿತು, ಅದಾದಮೇಲೆ ಅದು 500 ಥಿಯೇಟರ್ಗಳವರೆಗೂ ಹೋಯ್ತು. ಸುಮ್ಮನೆ ಎಕ್ಸಾಂಪಲ್ ಹೇಳ್ತಾರೆ ನೀವು. ಸೊ ಹೀಗಾಗಿ ಫೈನಲಿ ಏನೋ ಫಂಡಮೆಂಟಲಿ ಇಟ್ ಈಸ್ ದ ಮ್ಯಾಟರ್ ವಿಚ್ ಇಸ್ ರಿಲೇಟೆಡ್ ಟು ದ ಪೀಪಲ್. ಜನ ನೋಡ್ತಾರೆ ಅಂದರೆ ನಿಮಗೆ ಸಿಗುತ್ತೆ, ಜನ ನೋಡಲ್ಲ ಅಂದರೆ ನಿಮ್ಗೆ ಥಿಯೇಟರ್ಗಳು ಸಿಗಲ್ಲ. ಸೊ ಈ ಮಧ್ಯದಲ್ಲಿ ಒಂದಷ್ಟು ಸಿನಿಮಾಗಳಿಗೆ ಅನ್ಯಾಯ ಆಗಿರೋ ಸಾಧ್ಯತೆ ಇದೆ, ಯಾಕೆಂದರೆ ಇನ್ನೂ ಜನ ನೋಡಿ ಅಪ್ರಿಷಿಯೇಟ್ ಮಾಡಿ ಅದು ವರ್ಡ್ ಆಫ್ ಮೌತ್ ರೀಚ್ ಆಗೋಕ್ಕಿಂತ ಮುಂಚೆನೇ ಯಾವುದೋ ಒಂದು ಹೊಸ ಸಿನಿಮಾ ಬಂದುಬಿಟ್ರೆ, ಪರಭಾಷಾ ಸಿನಿಮಾ, ಈ ಸಿನಿಮಾದಲ್ಲಿ 50-60 ಜನ ಇದ್ದಾರೆ ಅಂದ್ಕೊಳ್ಳಿ, ನೋಡ್ತಾಯಿದ್ದಾರೆ, ಅದು 50-60% ನೋಡ್ತಾರೆ ಅಂದ್ಕೊಳ್ಳಿ. ಇನ್ನೊಂದು ಹೊಸ ಸಿನಿಮಾ ಬಂದ ತಕ್ಷಣ ಅದಕ್ಕೆ 80%-90% ಇರುತ್ತೆ. ಸೊ ಥಿಯೇಟರ್ ಮಾಲೀಕರು ಏನು ಮಾಡ್ತಾರೆ, 90% ಯಾವ್ದು ಬರುತ್ತೆ ಅದು ಕೊಟ್ಬಿಡ್ತಾರೆ. ಫೈನಲಿ ಇಟ್ಸ್ ಅ ಬಿಸ್ನೆಸ್ ಅಲ್ವಾ. ಸೊ ಹೀಗಾಗಿ ನಾನು ಹೇಳೋದೇನಂತಂದರೆ, ನಾವು ಒಳ್ಳೆ ಸಿನಿಮಾಗಳನ್ನ ಮಾಡಬೇಕು, ಒಳ್ಳೆ ಸಿನಿಮಾಗಳನ್ನ ಮಾಡಿ ಅದನ್ನು ರಿಟೈನ್ ಮಾಡ್ಕೊಳ್ಳೋ ಪ್ರಯತ್ನ ಪಡಬೇಕು. ನಾವು ಒಳ್ಳೆ ಸಿನಿಮಾಗಳನ್ನ ಮಾಡದೇ ಇದ್ದಾಗ ನಮ್ಮ ಥಿಯೇಟರ್ ಸಿಗ್ತಾ ಇಲ್ಲ ಅಂತ ಹೇಳೋದಾಗಲಿ, ಪರಭಾಷಾ ಸಿನಿಮಾಗಳು ಬಂದು ನಮ್ಮ ಸಿನಿಮಾಗಳನ್ನ ಹಾವಳಿ ನಮಗೆ ಹಾವಳಿ ಎಬ್ಬಿಸಿ ನಮ್ಮನ್ನು ಹಾಳು ಮಾಡ್ತದೆ ಅಂತ ಹೇಳೋದಾಗಲಿ, ಅದೆಲ್ಲ ವೇಸ್ಟ್ ಮಾತಾಡೋದು. ಯು ಡೂ ಗುಡ್ ಮೂವೀಸ್, ಯು ಮೇಕ್ ಕ್ವಾಲಿಟಿ ಮೂವೀಸ್. ಓಕೆ, ಕ್ವಾಲಿಟಿ ಮೂವೀಸ್ಗಳಿಗೆ ಅಕಸ್ಮಾತ್ ಥಿಯೇಟ್ರಲ್ಲಿ ಬಂದಿಲ್ಲ ಅಂದರೂ ಜನ ಓ ಟಿ ಟಿಲಿ ಜಾಗ ಸಿಗುತ್ತೆ, ಟಿ ವಿನಲ್ಲಿ ಜಾಗ ಸಿಗುತ್ತೆ. ಯಾಕೆಂದರೆ ಎಲ್ಲ ಸಿನಿಮಾಗಳನ್ನೂ ಥಿಯೇಟ್ರಿಗೆ ಹೋಗಿ ನೋಡಲ್ಲ ಜನ. ಎಷ್ಟೋ ಸಿನಿಮಾಗಳನ್ನ ಟಿ ವಿನಲ್ಲಿ ನೋಡ್ಬೇಕು ಅಂದ್ಕೊಂಡಿರ್ತಾರೆ, ಎಷ್ಟೋ ಸಿನಿಮಾಗಳು ಓ ಟಿ ಟಿಲಿ ನೋಡ್ಬೇಕು ಅಂದ್ಕೊಂಡಿರ್ತಾರೆ. ಹೀಗಾಗಿ ಇಟ್ಸ್ ಅಬೌಟ್ ಮೇಕಿಂಗ್ ಗುಡ್ ಮೂವೀಸ್. ಕ್ವಾಲಿಟಿ ಮೂವಿಗಳನ್ನ ಮಾಡೋದು ಒಂದೇ ದಾರಿ, ಅದು ಬಿಟ್ಟು ಬೇರೆ ಏನು ಮಾತಾಡಿದರೂ ಕೂಡ. ಈಗ ಘೋಸ್ಟ್ಗೆ ಒಳ್ಳೆ ರಿಸೆಪ್ಷನ್ಸ್ ಸಿಗದೇ ಇರ್ಬೋದು ಮುಂಚೆ, ಬಟ್ ಒಳ್ಳೆ ಸಿನಿಮಾ ಅಂದ ತಕ್ಷಣ ಥಿಯೇಟ್ರ್ಗಳು ಜಾಸ್ತಿ ಆಗ್ತಾ ಹೋಗ್ತವೆ. ಜನ ನೋಡ್ತಾ ಇದ್ರಂದ ತಕ್ಷಣ ಅವ್ರೇನು ಮಾಡ್ತಾರೆ, ಈಗ ಥಿಯೇಟ್ರ್ ಮಾಲೀಕರು ಏನು ಮಾಡ್ತಾರೆ, ಅದಕ್ಕೆ ಇನ್ನೊಂದು ಎಕ್ಸ್ಟ್ರಾ ಶೋ ಕೊಡ್ತಾರೆ. ಸೊ ಹೀಗಾಗಿ ಇಟ್ಸ್ ಅಬೌಟ್ ದ ಕ್ವಾಲಿಟಿ ಆಫ್ ದ ಮೂವೀಸ್. ಅಲ್ಲಿಂದನೇ ಶುರು ಆಗುತ್ತೆ, ಅಲ್ಲೇ ಎಂಡ್ ಆಗುತ್ತೆ. ಇದು ಕ್ವಾಲಿಟಿ ಚೆನ್ನಾಗಿಲ್ಲ ಅಂತ ಅಂದ್ಕೊಳ್ಳಿ, ಅವಾಗ ಎಲ್ಲ ಏನೂ ಚೆನ್ನಾಗಾಗಲ್ಲ. ನೀವು ಎಷ್ಟೇ ಟ್ರೈ ಮಾಡಿ, ನೀವು ಪ್ರೈಮ್ ಟೈಮಲ್ಲೇ ಇಡೀ ಆ ಸಿನಿಮಾನ, ಅಂದರೆ ಪ್ರೈಮ್ ಟೈಮ್ ಅಂದರೆ ನೀವು 6 ಗಂಟೆಗೆ ಶೋ, 9 ಗಂಟೆಗೆ ಶೋ ಕೊಡಿ, ಆದರೂ ಜನ ಬರಲ್ಲ. ಒಂದು ಸಿನಿಮಾ ಚೆನ್ನಾಗಿದೆ ಅಂದರೆ ಬೆಳಿಗ್ಗೆ 6 ಗಂಟೆಗೆ ಬೇಕಾದ್ರೆ ಹೋಗ್ತಾರೆ ಜನ, ಅಥವಾ ರಾತ್ರಿ 12 ಗಂಟೆಗೆ ಹೋಗ್ತಾರೆ. ಯಾಕೆ ಹಂಗೆ? ನೀವು ಟೈಮನ್ನು ಜನ ಅಡ್ಜಸ್ಟ್ ಮಾಡ್ಕೋತಾರೆ. ನೀವು ತಲೆ ಕೆಡಿಸ್ಕೋಬೇಡಿ ಸಿನಿಮಾದವರು, ಅಯ್ಯೋ ನಮ್ಮದು 1 ಗಂಟೆಗೆ ಸಿಕ್ಬಿಟ್ಟಿದೆ, 1 ಗಂಟೆಗೆ ಜನ ರಜೆ ಬೇಕಾದ್ರೆ ಹಾಕಿ ಹೋಗ್ತಾರೆ, ಏನಾದರೂ ಅಡ್ಜಸ್ಟ್ ಮಾಡಿ ಹೋಗ್ತಾರೆ ಇಫ್ ಮೂವಿ ಇಸ್ ಗುಡ್. ಇಫ್ ಮೂವಿ ಇಸ್ ನಾಟ್ ಗುಡ್, ನೀವು 9 ಗಂಟೆ ಅಥವಾ 6 ಗಂಟೆ ಶೋ ಇಟ್ಟರೂ ಕೂಡ ಜನ ಬರಲ್ಲ. ಸೊ ಮೇಕ್ ಗುಡ್ ಮೂವೀಸ್, ದಟ್ಸ್ ಇಟ್.